ಏ ಸಾವ್ಕಾಸ್ ಓಹೋ ಏ ಓಹೋ ತಿಂಡಿ ಹೆಚ್ಚಾಗಿ ಮಗನ ಗಿಡ ಸೈಲಾಗಿತ್ತೆ ನಿಂದು ಶಾಂತಿ ಇರ್ಲಾಟಿ ಹಣಕಾಸು ತೆಗಿತೀನಿ ನೀನೇ ಹೇಳ್ತೀಯದ ನಾ ಹೇಳ್ತಿಲ್ಲ ಹಂಗ ಮಾಡಕ್ ಹೋಗ್ಬೇಡ ಎಂದಿ ಬುಟ್ಟಿ ಎಲ್ಲಿಟ್ಟಿನಿ ಇಲ್ಲೇ ಐತ್ಲಾ ಓ ಹೋ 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 ಶಾಂತಿರಪ್ಪ ನೀನ್ ಹಣಕಾಸು ತೆಗಿಯಾಕ್ತೀನಿ ಏ ಗಪ್ಪ ಗಪ್ಪ ಆಟ ಅರ್ಜೆಂಟ್ ಮಾಡಕ್ ಹೋಗ್ಬೇಡ ನಾವ್ ಗಂಡಸರದೇವ್ ಏನ್ ಕೆತ್ ನಾರಾಕ್ತಿಪ್ಪ ಇದು ಸಣ್ಣ ಕೇಳಿತ್ತು ಏ ಗಪ್ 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 ಹಿಂಗ್ಯಾಕ ಮಾಡಕ್ ಹೇಳ ಶಾಂತಿರ ಅಟ್ಟ ಶಾಂತಿರ ನಿಂದ ಹೇಳೈತದ ಬ್ಯಾರೆ ಯಾರ್ದು ಅಲ್ದಾರ ಏನ್ ದಿವಸ ಇರ್ತಾನೇನೋ ಇವು ಏನೇಂತೀನಿ ನಾನು ಏನೇನ್ ಇರ್ಲಿ ನಾನು ನಾವ ಬೆಳಿದಾಗಿತ್ತಿದ ನಮ್ದು ಹೇಳಿ ಬೆಳ್ಯಾಕ ನಮ್ಗ ರಗಡಾಗಿರ್ತೈತಿ ಇಡಗಿಟ್ಟಿ ಇನ್ನಟ್ ಇಡ್ಬೇಕಿತ್ತಿಲ್ಲ 4 ಮಂದಿ ತಿಟ್ಟಿದ್ರು ಬಂದು ಇವ್ರ ಹಣಕಾಸು ಮಾಡೇ ಸಾಯೋದಾಗಿತ್ತು ನಾವು ನಮ್ ಹೇಳಿ ಬೆಳ್ಯಾಕ ನಮ್ಗ ರಗಡಾಗಿರ್ತಿ ಮುಕುಳಿ ತಗೊಳಕ ಟೈಮ್ ಸಿಗಂಗಿಲ್ಲ ನಮಗೆ ಅಲ್ಲ ಹಣಕಾಸು ಮಾಡಿ ಏನ್ ತಿಂದಾನು ಏನಿಲ್ಲೋ ಆ ಬುಟ್ಟಿನ ಬಿಡಲ್ಲ ಏನ್ ನೋಡು ಬುಟ್ಟಿರ ಬಿಡವ ಬುಟ್ಟಿರ ನೀ ಯಾರಪ್ಪ ಇಪ್ಪತ್ತಿಗೆ ಫೋನ್ ಹಚ್ಚಾನ ಹಲೋ ಹೇಳಿ ಎಲ್ಲಿದ್ಯೋ ನಾ ಇಲ್ಲಿ ಹಣಕಾಸು ಮಾಡಾಕ್ತೀನಿ ಬಂದ್ ತಿತ್ತೇನ ನಾ ತಿನ್ನಲ್ಲ ನೀನೇ ತಿನ್ನೋದು ಬಾಳ ಮತ್ತೆ ಎಲ್ಲಿದೆ ಹೇಳಿ ಇದಕ್ಕೆ ಕೇಳಾಕ್ತೀನಿ ಅದೆಲ್ಲ ಬಿಡು ರೂಮ್ ಕಡೆ ಬಾ ರೂಮ್ ಕಡೆ ಹಾ ಯಾಕೆ ಬಾಗ ಬೂಟ್ ಹಿಡಿದ ಏನ್ ಮಗಣ ರೂಮ್ ಕಡೆ ಬಾತಿ ಹೇಳಿ ಕೇಳಿಸ್ಕೋ ಹಾ ಹೇಳ ಎಲ್ಲಾ ಹುಡುಗರಲ್ಲಿ ಜಲ್ದಿ ಬಾ ಹಂಗ ಕೇಳಿಸಿ ಹೇಳ ರೂಮ್ ಕಡೆ ಬಾ ಅಂದ್ರ ಮಂದಿ ಅಂತ ಹೋಗ್ತಾರ ಚಪ್ಪಲ್ ತಗೊಂಡ್ ಬಿಡ್ತಾರ ನಿನಗ್ ಇರ್ಲಿ ಬಾ ಬಾ ಜಲ್ದಿ ಬರ್ತೀನಪ್ಪ ಫೋನ್ ಇಡ ಅನ್ಕ ಏನು ಎಲ್ಲ ಗಂಟು ಬಿಂತು ನಮ್ಮ ತಲೆ ಎಲ್ಲ ಚೆಟ್ ಆಗೈತಿ ಒಟ್ಟ ಇಲ್ಲೇ ಕೊಡ್ರಿ ನೀವು ಒಂದ್ ಅರ್ಧ ತಾಸ್ನಾಗ ಬರ್ತೀನಿ ಹಾ ಏ ನಿನಗ್ ಏನು ಮಾಡಂಗಿಲ್ಲ ಅಣಕ ಮೇವ್ತೀನಿ ಒಂದ್ ಅರ್ಧ ತಾಸ್ನಾಗ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಹಾ ಎದಕ್ ಬಾ ಅಂದ ನೆನೋ ಅಂದ್ರೆ ಏನು ಸಾಕು ಮೈಯಲ್ಲೆಲ್ಲ ಕರೆಂಟು ಹಾಕು ಹಾಕು ಬೇಡ ಏನ್ ಕೆಲ್ಸ ನಡ್ಸ್ಯಾರ ಇಬ್ರು ಒಳಗ್ ಹೋಗ್ಲಿ ಬ್ಯಾಡ ಗಪ್ನಿ ಇವ್ರೇನ್ ಈ ಕಡೆ ನೋಡಲ್ಲ ಯಾರಲ್ಲ ಇವ್ರ ಕಿರಿಕಿರಿ ನಮ್ಗೆ ನಮ್ ಪಾಲಿಗೆ ನಾವ್ ಹೋಗೋಣ ಗಪ್ನಿ ಅದೇಲಿ ಕಂಪ್ಲೀಟ್ ಅದನ್ನ ಇದನ್ನ ಆದ್ರ ಮತ್ತ ನನ್ ಮೇಲೆ ಹೇಳ್ಕೊತಾರ ಚಾಲ ಮಾಡ್ರಿ ಕಂಟಿನ್ಯೂ ಏನ್ಪ ಹಗಲೊತ್ತು ಬಿಡಲ್ಲ ಯಾರ ಅದಕ್ಕ ನಮ್ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಇವ್ರ ಮನೆ ಇಲ್ಲ ನೀವ್ರಿಗೆ ಮನ್ಯಾಗ ಏನಪ್ಪ ಸರಸ ಪಿರ್ಸ ಮಾಡುದು ಎಲ್ಲಾ ಬಿಟ್ಟು ಕಬ್ಬಿನಾಗ ಡಕ್ಕೊಂಡ್ಯ ನೀರಾಗ ಡಕ್ಕೊಂಡ್ಯ ಥೂ ನಿಮ್ ಬಾಯಾಗ ನಮ್ ಜಲ್ಮಕ್ ಬೆಂಕಿ ಹಾಕ ಮತ್ತ ಹೋಗ್ಲಿ ಏನತ್ತೀನಿ ಬ್ಯಾಡ ಗಪ್ಪನಿ ಅದೇಲಿ ಕಿರಿಕಿರಿ ಹೇಳಿ ನೀವು ಬಂದ್ರಿ ಮತ್ತ ಬಂದ್ರಿ ಅದು ಬಸ್ಯಾನ ಹಾ ಏನೋ ಗೊತ್ತಿಲ್ಲ ಏನೋ ಬಸ್ಯ ಬಂದಿಲ್ವಾ ಎಲ್ಲಿ ಬಿದ್ದಾನ ಏನಪ್ಪ ಹೌದಾ ಕೂತ್ಕೋ ಇಲ್ಲಿ ನೋಡು ಮತ್ತೆ ಇನ್ನೊಂದ್ಸಲ ಕಾಲ್ ಮಾಡುವ ಸತ್ತಿರ್ಬೇಕು ಫೋನ್ ಮನ್ಯಾಗ ಚಾರ್ಜ್ ಹಾಕಿ ಬಂದಿನಿ ಹತ್ತು ಫೋನ್ ಇನ್ನೊಂದ್ಸಲ ನನ್ ಫೋನ್ ಬೇಕಾ ನಿಮ್ಗೆ ಹತ್ತು ಫೋನ್ ಇನ್ನೊಂದ್ಸಲ ಹಲೋ ಹೇಳ ಏ ಇಲ್ಲೇ ಅದೀನಿ ಬಿಡು ಇಲ್ಲಿ ನೋಡಿಪ್ಪ ಏನ್ ಕೆಟ್ಟು ಬರ್ತೀರ ನೀವು ಬರ್ರಿ ಒಟ್ಟ ಇಲ್ಲಿ ನೀವು ಬಂದ್ರೆ ಬರ್ರಿ ನಾ ಹೇಳ್ತೀನಿ ಒಟ್ಟ ಅದು ಈಗ ನಿನಗೆ ಹೇಳಂಗಿಲ್ಲ ಈಗ ಅಲ್ಲೇ ಬರ್ತೀನಿ ಅಲ್ಲೇ ಬಂದು ಹೇಳ್ತೀನಿ ಗಪ್ಪ ನೀನು ಹಾ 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 ಬನ್ನೆ ನೋಡ್ ಹಾ ನನಗೆ ಹೊಡ್ದಿ ವರ್ಷ ಹಂಗೇನಿಲ್ಲ ಬ್ಯಾರೆ ಬಿಡ್ನಾಗಿದ್ದ ಕೈ ಹಾಕ್ಬಿಟ್ಟ ನಾವು ಬರ್ತಾನೆ ಬರ್ತಾನೆ ಎಲ್ಲಿ ಬರತ್ತಂದ್ರಿ ಬಸ್ಸು ಬರ್ತಾನ ಬಸ್ಸು ಏನಂತ ವಿಷಯ ಏನಂತ ಹೇಳ್ದ ಅವ್ ಬಂದ್ ಇಲ್ಲಿ ಹೇಳ್ತೀನಿ ಅಂದಾನ ಅದೇ ಏನ್ ವಿಷಯ ಏನ್ ವಿಷಯ ಕಬ್ಬಿನಾಗ ಏನಾಗೈತಲ್ಲಿ ಹೌದಾ ಆಯ್ತಾಯ್ತು ವೇಟ್ ಮಾಡ್ತಿದ್ದೆ ಹೌದಾ ಬಸ್ಸ ಬರತ್ತಾನ ಒಂದ್ ಏನೋ ಹೇಳ್ತೀನಿ ಅಂದಾನ ಬರ 3 ಮಂದಿ ಕೂಡಿ ಅದೊಂದು ಡೀಲ್ ಮಾಡೋದೈತಿ ಇದು ಫೋನ್ ಹಿಡಿ ಅವ್ ಬರ್ತಾನ
ಹಂಗತಿ ಬರ್ಲಿ ಬರ್ಲಿ ಬಸ್ಸೇ ಹೋಗ್ತಾನಪ್ಪ ಬರ್ತಾನ ಯಾವಾಗ ಬರ್ತಾನು ಏನು ಏನು ಏನ್ ಸಂಕಟ ಹೇಳ್ತಾನೋ ಮಾಡ್ಕೊಳಂತ? ಗೊತ್ತಿಲ್ಲ. ಬರ್ತಾನ ತಡಿ ಇವತ್ತು. ಹಲೋ ಹಾ ಹೇಳು ಹಾ ಬನ್ನಿ ಒಟ್ಟು 5 ನಿಮಿಷ ವೇಟ್ ಮಾಡಿ ಬನ್ನಿ ಹಾ ಯಾಚನೆ ಯಾಕೋ ಅಲ್ಲಿನ ಎಡವಟ್ ಆಗಿದೆ ಅಂತೆ ಬಸ್ಸೇ ಬಾ ಅಂತ ಹೇಳ್ತಾನೆ ನನಗೆ ಒಂದೂರು ಮಚ್ಚ ರೀ ಬರಕ್ ಇಲ್ಲ ಬಸ್ 5 ಮಿನಿಟ್ ವೇಟ್ ಮಾಡಿ ಬಂದೇ ಬಿಡ್ತೇನೆ ಹೋಗ್ಬೇಡ ಇಲ್ಲ ಎಡವಟ್ ಆಗಿದೆ ಅಂತ ಹೇಳಿ ಅದಕ್ಕೆ ನಾ 5 ಮಿನಿಟ್ ವೇಟ್ ಮಾಡಿ ಏನಾಯ್ತು ಮಾಡ್ಸಿ. ಬಸ್ಸೆಲ್ಲ ಬಂದ್ಲ ಬಸ್ಸೆ ನೀವು ಇಟ್ಟಂಗ ಇದನ್ನ ಮಾಡ್ರಿ ನಿನ್ಗೋಸ್ಕರ ಅದು ಬಿಟ್ರಿ ಅಲ್ಲಿ ಒಂದ್ ಇದನ್ನ ನೋಡಿ ತಗೊಳತಿ ನಿಮ್ಮಂತ ಹೇಳ್ತೀನಿ ಅದು ಏನ್ ಮಾಡಿ ಹೇಳ ಹಿಂಗ ಹೋಗಂತ ಐತ್ಲಾ ಫೋನ್ ಎತ್ತ ಪೈಲ ಫೋನ್ ಎತ್ತ ಯಾರ ಹಚ್ಚಾರ ನೋಡು ಅನ್ಕ ಆಮೇಲೆ ಹಚ್ಚ ಅಷ್ಟು ಬಿಜಿ ಆಗಿಲ್ಲ ಅನ್ಕ ಆಮೇಲೆ ಹಚ್ನಿ ಇಲ್ಲಿ ಕೇಳ್ರಿ ಅಲ್ಲಿ ಹೋದ್ನಿ ಹೋಗಂತ ಐತ್ಲಾ ನಿಮ್ ಮುಂದೆ ಹೇಳ್ಬೇಕಂತ ಬ್ಯಾಡ ಗಪ್ಪಡಿ ಅಲ್ಲಿ ಕಬ್ಬ ಐತ್ಲಾ ಹಿಂಗಂದ ಹಿಂಗೊಂದ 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 ಗಾಳಿಯಾಗ ಅಳಗಾಡ್ದೆ ಮತ್ತೆ ಬೇರೆ ಬೇರೆ ಏ ಕಿಸ್ಬಾಯಿಗೌಡ್ರ ಕೇಳ್ತೀರ ಎದ್ದು ಹೋಗತ್ತೀರ ಮಟ ಶಾಂತ ಇರ್ಬೇಕು ನೀವು ಅಷ್ಟಕ್ಕೆ ಇಷ್ಟೆಲ್ಲ ಅವು. ಈಗ ನಿಮಗ ನಾನ್ ತಲೆ ಅವಘಡ್ ಮಾಡ್ಬೇಡ್ರಿ ಅಲ್ಲಿ ಬರ್ರಿ ನಿಮಗ್ ತೋರಿಸ್ತೀನಿ ಬರ್ರಿ ಎಲ್ಲೇ ಈಗ ಅಲ್ಲಿ ಬರ್ರಿ ಈಗ ಹೇಳು ಏನಾಗಿತ್ತು ಹೇಳ ಜರ ಅಲ್ಲಿ ಗಪ್ ನೀವು ಅದು ನೋಡ್ ನನಗೆ ಒಟ್ಟ ತಲೆ ಹಾಪ್ ಆಗಿತ್ತು ಈಗ ಅನಕ ನನಗೆ ಏನೋ ಕಾಡ್ಬೇಡ್ರಿ ಅಲ್ಲಿ ಬರ್ತೀರ ತರ ಮಾಡ್ತದೆ ಸೀದಾ ಸ್ವಲ್ಪ ಬಿಡಿಸಿ ಹೇಳು. ಈಗ ಹೇಳ್ಬೇಕಂದ್ರ ಗಪ್ನಿ ಅದು ಸೀದಾ ಹೇಳಿದ್ರೆ ನಡೆಯಂಗಿಲ್ಲ ಅದು ವಂಕ ಹೇಳ ವಂಕ ಹೇಳ. ಏ ವಂಕ್ ಗಪ್ರು ನಿಮ್ಗೆ ಹೇಳಿ ಬ್ಯಾಡು ನಾವ್ ಗಪ್ಪದ ಹೇಳ. ಈಗ ಅಲ್ಲಿ ಬರ್ರಿ ಇಲ್ಲಿ ಹೇಳ್ತೀನಿ ಈಗ ಫೈಲ್ ನಾ ಹೋಗ್ತೀನಿ ಆಮೇಲೆ ನೀ ಬಾ ಆಮೇಲೆ ನೀ ಬಾ ನಾ ಬರಂಗಿಲ್ಲ. ಏ ಏನಿದ್ರು ಇಲ್ಲೇ ಕ್ಲಿಯರ್ ಮಾಡ್ಬೇಕು ಆಮೇಲೆ ಹೋಗೋಣ ಅಂತ. ಈಗ ಹಂಗ ಮಾಡಕ್ ಹೋಗ್ಬೇಡ್ರು ಅಲ್ಲೆಲ್ಲ ಮತ್ತ ಪಿಕ್ಚರ್ ಎಲ್ಲ ಮುಗಿದೈತೆ ಅಲ್ಲಿ ಮತ್ ನಡಿ ಮತ್ತ ಬರ್ರಿ ಬಾ ದೌಡ್ ಬಾರಿ ನೀ ಬಾ ನೀವು ಸುಮ್ಮ ಎಲ್ಲಂತ ದೌಡ್ ಬರ್ರಿ ನಾನು ಹಿಂದೆ ಬರುವಾಗ ಮಾಡ್ರಿ ನೀವು ನನ್ನ ಮಗನ ಬರೀ ವಿಶ್ವಾಸ ಮಾಡ್ತಿಲ್ಲ ಕಿಸ್ಮಾಯಿ ಬರ್ರಿ ಬರ್ರಿ ಸಾವಕಾಶ ಬರ್ರಿ ಆವಾಜ್ ಮಾಡ್ಬೇಡ ಜನ ಇದು ನೋಡಕ್ ನಮಗ್ ಕರೆ ಶೆಣಿಲೆ ಏ ಬೋಸಡಿಕೆ ಆಗ ಐತ್ಲಾ ಮಾಡಾಕ್ತಿದ್ರ ಅವ್ರ ನಾನು ನೋಡಿನಿ ಇಲ್ಲಿ ಆಹಾ ಐತಿ ನೀ ಸುಮ್ಮೀರ ಅವ್ ಏನೋ ನಮಗ ಕಾಡ್ಸ್ಲಾಕನ ಅವ್ನ ಹಿಂದಿನ ಫಾಲೋ ಮಾಡೋಣ ಬರ್ರಿ ಫಾಲೋ ಮಾಡಿ ಏ ಇವರಿಂದ ಬೇಡಪ್ಪ ಸರಿ ಅವ್ರಿಗೆ ಬೇರೆ ನಾ ಬರ್ತೀನಪ್ಪ ಬೇಡ ಬೇಡ ಏಯ್ ಬರ್ರಿ ಈ ಮಕ್ಕಳು ನನಗೆ ಬಿಡುದಿಲ್ಲ ನಾ ಮನೆಗೆ ಹೋದು ಮಗನ್ ಕೇಳ ಬಿಡ್ರಿ ಸಣ್ಣ ಹುಡುಗ ಅಲ್ಲಿ ಕಬ್ಬನ್ಯಾಗ ಏನ್ ಮಾಡ್ದೆ ನಾ ಏನೂ ಮಾಡಿಲ್ಲ ಆಕಿನ ಮಾಡ್ಯಾಳ ಯಾರಕ್ಕಿ ಆಕಿನ ಹೆಸರು ಹೇಳಿ ಪುಷ್ಕಿ ಅಂತ ಏ ಪುಷ್ಟಿ ಏನಕ್ಕೆ ಅಂತ ಸರ್ ಅದೇ ಆಕಿ ಮಗನ ಬದ್ನಿಕಾಯಿ ಆಟ ಓದ್ದಿಲ್ಲ ನಿನಗೆ ಎದಕ್ಕೆ ಬೇಕಂತ ಅದೆಲ್ಲ ಅದೇ ನೀನು ಮಾಡ್ದಾಗದೆಲ್ಲ ಆಗುದು ಅಕ್ಕಿನೂ ಮಾಡಂಗಿಲ್ಲ ನೀ ಮಾಡಂತೀವಿ ಗಡ್ಸದಿ ಆಕೆ ಹೆಂಗ್ಸದ ನೀಂದ ಇಟ್ಟು ಓದ್ದೈತೆ ಅಲ್ಲಿ ಏನೇನಾಗಿರ್ಲಿ ಎಲ್ಲ ಸಮಾಧಾನ ಹೇಳ